ವಿ ಶುಡ್ ಬಿ ಅಶೇಮ್ಡ್ ಆಫ್ ಅವರ್ ಸೆಲ್ಫ್. ಸರ್, ಆಲ್ರೆಡಿ ಆಗ್ಲೇ ಅವ್ರನ್ನ ಪಕ್ಷದಿಂದ ಅಮಾನತ್ ಮಾಡಿಬಿಟ್ಟಿದ್ದಾರೆ. ಪಾಲಿಟಿಕ್ಸ್ ಮೇಡಮ್, ನಾಳೆ ತಗೋತಾರೆ, ಇವತ್ತು ಇದು ಮಾಡ್ತಾರೆ, ಇವಾಗ ಇವಾಗ ಮುಚ್ಚಿಬಿಡ್ತಾರೆ, ಇನ್ ನೆಕ್ಸ್ಟ್ ಅಂದ್ರೆ 5 ಇಯರ್ಸ್ ಆದ್ಮೇಲೆ ಮತ್ತೆ ಎಲೆಕ್ಷನ್ ಮತ್ತೆ ಎತ್ತಾರೆ. ಲೀಡರ್ ಆಗಿ ಈ ತರ ಮಾಡೋದು ಎಷ್ಟು ಸರಿ ಎಷ್ಟು ತಪ್ಪು ಸರ್? ಪೊಲಿಟಿಕಲ್ ಲೀಡರ್ ಅಲ್ಲ, ಈವನ್ ಆರ್ಡಿನರಿ ಮ್ಯಾನ್ ಆಲ್ಸೋ ಮಾಡೋದ್ ತಪ್ಪು. ಅವ್ರು ಲೀಡರ್ ಆಗೋದಕ್ಕೆ ಲಾಯಕ್ ಇಲ್ಲ. ಯೂಸ್ಲೆಸ್ ಫೆಲೋಸ್. ವಿಡಿಯೋ ಕರೆಕ್ಟಾ ಅದು ನಮ್ಗೆ ಗೊತ್ತಿಲ್ಲ. ನಮಗೆ ವೆದರ್ ನೀವು ಪಬ್ಲಿಷ್ ಮಾಡ್ತಿರೋದು ಕರೆಕ್ಟಾ ಇಲ್ವಾ ನಂಗೆ ದೇವರನ್ನ ನಂಗೆ ಗೊತ್ತಿಲ್ಲ. ಅರ್ಥದ ಬಟ್ ಅದು ನಿಜ ಆಗಿದ್ದರೆ ವಿ ಆರ್ ವೆರಿ ವೆರಿ ಸಾರಿ, ದರ್ ದೇ ವಿ ಶುಡ್ ಬಿ ಅಶೇಮ್ಡ್ ಆಫ್ ಅವರ್ ಸೆಲ್ಫ್ಸ್ ಅಷ್ಟೇ. ಬಟ್ ಅದು ನಿಜ ಅಂತಲೇ ನಮ್ಗೆ ಗೊತ್ತಿಲ್ವಲ್ಲ, ಬಿಕಾಸ್ ವಿ ಆರ್ ಆರ್ಡಿನರಿ ಪೀಪಲ್, ವಿ ಡೋಂಟ್ ನೋ ಎನಿಥಿಂಗ್ ಅಬೌಟ್ ದಟ್ ಲೆವೆಲ್. ಆ ಟಾಪ್ ಲೆವೆಲ್ ಇಲ್ಲಿ ಹೋಗ್ತೀವಿ ನಾವು, ನಮ್ಮ ನಮ್ಮ ಲೆವೆಲೆಲ್ಲ ಮಾತಾಡ್ತಿರ್ತೀವಿ. ಪ್ರಜ್ವಲ್ ರೇವಣ್ಣ, ಕುಮಾರಸ್ವಾಮಿ ಅವ್ರ ಲೆವೆಲ್ ಅಲ್ಲ ಸರ್ ನಾವು. ಸರ್, ಆಲ್ರೆಡಿ ಆಗಲೇ ಅವ್ರನ್ನ ಪಕ್ಷದಿಂದ ಅಮಾನತ್ ಮಾಡಿಬಿಟ್ಟಿದ್ದಾರೆ. ಪಾಲಿಟಿಕ್ಸ್ ಮೇಡಮ್, ನಾಳೆ ತಗೋತಾರೆ, ಇವತ್ತು ಇದು ಮಾಡ್ತಾರೆ, ಮತ್ತೆ ಅವ್ರ ಮಗನ ಬಿಟ್ಕೊಡ್ತಾರೆ, ಬಿಟ್ಕೊಡೋದೇ ಇಲ್ಲ. ದೇವಂತ ಮನುಷ್ಯ ಅಂತಾರೆ ಮಗ ಹೇಳೋದು. ಅದರಿಂದ ರೇವಣ್ಣ ಅವರೇ ಹೇಳಿಕೆ ಕೊಟ್ಟಿದ್ದಾರೆ, ಇದು ಹಳೆ ಕತೆ, ಹಳೆ ಕತೆನ ಏಕೆ ಎದುಕ್ತಿದ್ದಾರೆ ಅಂತ. ಏನ್ ಮಾಡ್ತೇನೆ ಅಂತ ನಮ್ಗೆ ಏನೂ ಗೊತ್ತಿಲ್ಲ. ವಾಟ್ ಆರ್ ದೇ ಡೂಯಿಂಗ್ ಫಾರ್ ಲಾಸ್ಟ್ 4 ಇಯರ್ಸ್? ನಿದ್ದೆ ಮಾಡ್ತಿದ್ರ? ಇವಾಗ ಎಲೆಕ್ಷನ್ ಟೈಮಲ್ಲೇ ಎತ್ತಾರೆ, ಇವಾಗ ಇವಾಗ ಮುಚ್ಚಿಬಿಡ್ತಾರೆ, ಇನ್ ನೆಕ್ಸ್ಟ್ ಅಂದ್ರೆ 5 ಇಯರ್ಸ್ ಆದ್ಮೇಲೆ ಮತ್ತೆ ಎಲೆಕ್ಷನ್ ಇದನ್ನ ಮತ್ತೆ ಎತ್ತಾರೆ ಹೇಳಿ ಅಲ್ವಾ. ಒಬ್ಬ ಪೊಲಿಟಿಕಲ್ ಲೀಡರ್ ಆಗಿ ಈ ತರ ಮಾಡೋದು ಎಷ್ಟು ಸರಿ ಎಷ್ಟು ತಪ್ಪು ಸರ್? ಪೊಲಿಟಿಕಲ್ ಲೀಡರ್ ಅಲ್ಲ, ಈವನ್ ಆರ್ಡಿನರಿ ಮ್ಯಾನ್ ಆಲ್ಸೋ ಮಾಡೋದು ತಪ್ಪು. ವೈ ಪೊಲಿಟಿಕಲ್ ಲೀಡರ್? ಪೊಲಿಟಿಕಲ್ ಲೀಡರ್ ಮಾಡಲೇಬಾರ್ದು, ದೇ ಇಸ್ ನೋ ಡೌಟ್ ಅಬೌಟ್ ಇಟ್. ಬಿಕಾಸ್ ಪೀಪಲ್ ಲುಕ್ ಎಟ್ ಹಿಮ್ ಎಕ್ಸ್ಪೆಕ್ಟಿಂಗ್ ಸಮಥಿಂಗ್ ಫ್ರಮ್ ಹಿಮ್. ಅವನಿಂದ ಏನು ಆಸ್ ಎ ರೋಲ್ ಮಾಡಲ್, ಅವನಿಂದ ನಾವೇನೋ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅಂಥವ್ರು ಈ ಥರ ಕೆಲಸ ಮಾಡಿದರೆ, ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಮಾಡಿದರೆ ವಿ ಆರ್ ಡೆಫಿನೆಟ್ಲಿ ಅಶೇಮ್ಡ್, ಡೆಫಿನೆಟ್ಲಿ ವಿ ಆರ್ ಅಶೇಮ್ಡ್. ಅವ್ರು ಲೀಡರ್ ಆಗೋದಕ್ಕೆ ಲಾಯಕ್ಕೇ ಇಲ್ಲ. ಏನು ಶಿಕ್ಷೆ ಕೊಡಬೇಕು ಅಂತ ಬಯಸ್ತೀರಿ ಸರ್? ಅದೆಲ್ಲ ನಂಗೆ ಗೊತ್ತಿಲ್ಲಮ್ಮ. ಈ ಶುಡ್ ಬಿ ಅಶೇಮ್ಡ್, ದಟ್ ಈಸ್ ಆಲ್. ಆಸ್ ಪರ್ ಲಾ ಏನು ಮಾಡ್ತಾರೆ ಮಾಡಲಿ. ಯಾಕೆಂದ್ರೆ ಪ್ರತಿ ಸತಿನೂ ಹೆಣ್ಮಕ್ಳುಗಳ ಮೇಲೆ ಈ ತರ ದೌರ್ಜನ್ಯಗಳು ಶೋಷಣೆಗಳು ಆಗ್ತಾನೆ ಇದೆ. ಏನು ಮಾಡ್ತಿದ್ದಾರೆ? ವಾಟ್ ಇಸ್ ದ ಗವರ್ಮೆಂಟ್ ಡೂಯಿಂಗ್? ದೇಶ ಬ್ರಿಂಗ್ ಎಲ್ಲ ಅಷ್ಟೇ, ದೇಶ ಬ್ರಿಂಗ್ ಎಲ್ಲ, ದೇಶ ವಿ ಪುಟ್ ಬಿಹೈಂಡ್ ದ ಭಾರತ್ ಫಾರ್ 14 ಇಯರ್ಸ್ 15 ಇಯರ್ಸ್ ಡ್ಯೂರಿಂಗ್ ದ ಪ್ರೈಮ್ ಟೈಮ್ ಪೀರಿಯಡ್. ಇವಾಗ 20 ಇಯರ್ಸ್ ಮಾಡಿದೆ, ಅಪ್ ಟು 35 ಜೈಲಲ್ಲಿದ್ರೆ ಮುಗೀತಲ್ಲ ಅಷ್ಟೇ. ಅಂಡ್ ಇನ್ನೊಂದು, ಬೈ ಚಾನ್ಸ್ ಆಲ್ಸೋ ಹಿ ಶುಡ್ ನೆವರ್ ರಿಪೀಟ್ ಇಟ್. ರಿಪೀಟ್ ಮಾಡಿದ್ರೆ ಹಿ ಶುಡ್ ಬಿ ಪನಿಷ್ ಟ್ವೈಸ್ ದಟ್ ಡೇ. ಪನಿಷ್ಮೆಂಟ್ ಶುಡ್ ಬಿ ಡಬಲ್. ರಿಪೀಟ್ ಮಾಡಿದ್ರೆ ಒನ್ ಸೇಮ್, ಓಕೆ ಯು ಪುಟ್ ಇನ್ ಬಿಹೈಂಡ್ ದ ಬಾರ್ ಫಾರ್ 5 ಇಯರ್ಸ್ ಆರ್ 10 ಇಯರ್ಸ್, ಬೈ ಚಾನ್ಸ್ ರಿಪೀಟ್ ಮಾಡಿದರೆ ಗೋಯಿಂಗ್ ಫಾರ್ ಅಂದರೆ 20 ಇಯರ್ಸ್. ಅದು ಮಾಡಬೇಕು. ಯು ಶುಡ್ ನಾಟ್ ಬಿ ಅಲೋಟ್ ಇದು ಏನು ರಿಪೀಟ್ ಮಾಡಿದಾಗ ಬಿಡಬಾರ್ದು ಯಾವ್ದಾರು ಆಗಲಿ. ನನಗೆ ತಗೊಳ್ಳಿ, ನಾನು ಏನೋ ಕದ್ದೀತೀನಿ, ಒಂದ್ಸತಿ ನೀವು ಪನಿಷ್ ಮಾಡಿ, ನಾನು ಸೆಕೆಂಡ್ ಟೈಮ್ ಕದ್ದರೆ ಡೆಫಿನೆಟ್ಲಿ ಐ ಶುಡ್ ಬಿ ಪನಿಷ್ ಡಬಲ್ ದಿಟ್. ಅದು ಮಾಡಬೇಕು. ಅವ್ರದ್ದೆಲ್ಲ ಬೇಡಮ್ಮ, ಅವ್ರ ಲೆವೆಲ್ಲೇ ಬೇಡ. ಪ್ರಜ್ವಲ್ ದೇರ್ ಆರ್ ಯೂಸ್ಲೆಸ್ ಫೆಲೋಸ್, ಯೂಸ್ಲೆಸ್ ಫೆಲೋಸ್ ಅಂಡ್ ದೇ ಶುಡ್ ನೆವರ್ ಬಿ ಸೆಟ್ ದಟ್ ದೇ ಆರ್ ಲೀಡರ್ಸ್. ಅವ್ರಿಗೇನಾಗಿದೆ ಅಂದರೆ ದುಡ್ಡು ಸಿಕ್ಕಾಪಟ್ಟೆ ಇದೆ, ಅದನ್ನು ಹೆಂಗೆ ಖರ್ಚು ಮಾಡೋದು ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು, ಅವ್ರಿಗೆ ವ್ಯಾಲ್ಯೂ, ಅವ್ರಿಗೆ ದುಡ್ಡುಗೆ ಹುಚ್ಚಾಪಟ್ಟೆ ಇರೋನಿಗೆ ಪೀಪಲ್ ವಿಲ್ ಗಿವ್ ಹಿಮ್ ರೆಸ್ಪೆಕ್ಟ್, ದಟ್ ಇಸ್ ದ ಪ್ರಾಬ್ಲಮ್. ನನಗೆ ನಿಮ್ಗೆ ಯಾರು ಕೊಡ್ತಾರೆ? ವಿ ಆರ್ ಜಸ್ಟ್ ಆರ್ಡಿನರಿ ಪೇಯ್ಡ್ ಪೀಪಲ್ ಗೆಟಿಂಗ್ ಎ ಮೀಗರ್ ಸ್ಯಾಲ್ರಿ ಆರ್ ಪೆನ್ಷನ್ ಅಲ್ವಾ. ಓಕೆ, ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು.